ಆರ್. ನಾಗೇಂದ್ರರಾವ್. ನಾಗಲಿಂಗಸ್ವಾಮಿಯವರ ಮಾತನ್ನು ಯಾರೂ ಕಡೆಗಣಿಸುವುದಿಲ್ಲ. ಕನ್ನಡ ಚಿತ್ರರಂಗದ ಮೇಲಿರುವವರ ಪ್ರೇಮ ಬಾಯಿ ಮಾತಿನದಲ್ಲ. ಕನ್ನಡ ಚಿತ್ರಗಳನ್ನು ಪ್ರದರ್ಶಿಸಬೇಕೆಂಬ ಅವರ ಚಳುವಳಿಯ ದಾರಿಯಲ್ಲಿ ಮೈಸೂರಿನ ಚಿತ್ರಮಂದಿರಗಳ ಮೇಲೆ ಕಲ್ಲು ತೂರುವ ಬದಲು ಪ್ರತಿಭಟನೆ, ಸತ್ಯಾಗ್ರಹ, ಧರಣಿಗಳಿಂದ ದಕ್ಷ ಮಾರ್ಗದಲ್ಲೇ ಸಾಗಿದೆ. ನಾಗಲಿಂಗಸ್ವಾಮಿಯವರ ಮಾತು, ಕೃತಿಗಳಿಗೆ ಬೆಲೆ ಇದೆ ಎಂಬುದನ್ನು ನಾನು ಆಗಿಂದಾಗೆ ಕಾಣುತ್ತಲೇ ಬಂದಿರುವ ನಾನು ಅವರನ್ನು ಸರ್ವದಾ ಪ್ರೀತಿಸಿ ಗೌರವಿಸುತ್ತೇನೆ. ಪ್ರೊಫೆಸರ್ ಪರಮೇಶ್ವರ ಭಟ್ಟರು. ನಾಗಲಿಂಗಸ್ವಾಮಿಯವರು ಕನ್ನಡ ಚಳುವಳಿಗಾರರಾಗಿದ್ದು, ಆಶುಕವಿಯಾಗಿ ಬರವಣಿಗೆ, ಪುರವಣಿಗೆ, ಮೆರವಣಿಗೆಗಳ ನೇತಾರರೂ ಆಗಿದ್ದಾರೆ. ಕನ್ನಡಕ್ಕಾಗಿ ಅಹಿರ್ನಿಶಿ ಶ್ರಮಿಸುತ್ತಿರುವ ಈ ಕನ್ನಡ ಯೋಧರಿಗೆ ರಾಜೇಶ್ವರಿ ಸಂರಕ್ಷಿಸಲಿ. ಪ್ರೊಫೆಸರ್ ಎಸ್. ವಿ. ರಂಗಣ್ಣ. ನಾಗಲಿಂಗಸ್ವಾಮಿಯವರಂತಹ ಕನ್ನಡ ಪ್ರೇಮಿಗಳು ಅತಿ ವಿರಳ. ಕನ್ನಡದ ಹೆಸರಿನಲ್ಲಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವವರ ಮಧ್ಯೆಯೂ ಕಮಲದಂತೆ ಪರಿಮಳಿಸುತ್ತಿರುವ ಈ ಕನ್ನಡ ಯೋಧರು ನಿಜಕ್ಕೂ ಕನ್ನಡ ನಾಡಿನ ನಿಸ್ವಾರ್ಥ ಸೇವಕರು. ಪ್ರೊಫೆಸರ್ ಕೆ. ವೆಂಕಟರಾಮಪ್ಪ. ಕನ್ನಡವೇ ತನ್ನುಸಿರೆಂದು ಭಾವಪೂರ್ಣರಾಗಿ ಶ್ರಮಿಸುತ್ತಿರುವ ಕನ್ನಡ ಯೋಧ ನಾಗಲಿಂಗಸ್ವಾಮಿಯವರದು ಬಹುಮುಖ ಪ್ರತಿಭೆಯ ವ್ಯಕ್ತಿತ್ವ. ಕನ್ನಡ ಸರ್ವಾಂಗೀಣ ಪ್ರಗತಿಗಾಗಿ ನಾಗಲಿಂಗಸ್ವಾಮಿಯವರು ತಮ್ಮ ಜೀವಮಾನವನ್ನೇ ಮುಡುಪಾಗಿಟ್ಟಿದ್ದಾರೆ. ಎಚ್. ಎಸ್. ರಾವ್. ಕನ್ನಡದ ಸರ್ವಾಂಗೀಣ ಏಳ್ಗೆಗಾಗಿ ದುಡಿಯುತ್ತಿರುವ ನಾಗಲಿಂಗಸ್ವಾಮಿಯವರು ನಾಡು, ನುಡಿಗೆ, ಸಂಸ್ಕೃತಿಗೆ ದುಡಿದ ಇನ್ನಿತರರ ಬಗ್ಗೆಯೂ ಸಂಸ್ಮರಣೀಯವಾದ ಕಾರ್ಯಕೃತಿಗಳನ್ನು ಕೈಗೊಂಡು ತಮ್ಮ ವರ್ಚಸ್ಸನ್ನು ನೂರ್ಮಡಿಗೊಳಿಸಿದ್ದಾರೆ. ಎಚ್. ಎನ್. ರಾಮತೀರ್ಥ. ನಾಗಲಿಂಗಸ್ವಾಮಿಯವರು ಕೇವಲ ಹೋರಾಟಗಾರರಲ್ಲ, ಕನ್ನಡದ ಬಗ್ಗೆ ಕಳಕಳಿ ಇರುವ ಬೇರೆಯವರ ಬಗ್ಗೆಯೂ ಗೌರವ ಸನ್ಮಾನವೇರ್ಪಡಿಸುತ್ತಾರೆ. ದಾನಿಗಳು, ಪ್ರತಿಭಾವಂತರು ಅಮರರಾದಾಗ ಅವರ ಬಗ್ಗೆ ಅವರ ಕೃತಿಗಳನ್ನು ಪ್ರಕಟಿಸುವ ಮಾನವೀಯ ಸದ್ಗುಣಗಳಿಂದ ರಾರಾಜಿಸುತ್ತಿದ್ದಾರೆ. ಜೆ. ಎಸ್. ಶೆಟ್ಟಿ. ಜೂನಿಯರ್ ಶೆಟ್ಟಿ. ಕರ್ನಾಟಕದ ಕೋಟಿ ಕೋಟಿ ಕನ್ನಡಿಗರ ಮನೆಮಾತಾಗಿರುವ ಕನ್ನಡ ಕ್ರಾಂತಿದಳ ಮೈಸೂರು ನಗರದ ಮೂಲ ತನ್ನ ಧವಳ ಧ್ವಜವನ್ನು ಉಜ್ವಲವಾಗಿ ಹಾರಿಸಿ ಕನ್ನಡ ಕಹಳೆಯನ್ನು ಜ್ವಾಜ್ವಲ್ಯಮಾನವಾಗಿ ಮೊಳಗಿಸಿದೆ. ನನ್ನ ಹಿರಿಯ ಸಹೋದರ ನಟರನ್ನು ಸನ್ಮಾನಿಸಿ ಗೌರವಿಸಿ ಅವರುಗಳನ್ನು ಲಕ್ಷಾಂತರ ಅಭಿಮಾನಿಗಳ ಮಧ್ಯೆ ಮೆರವಣಿಗೆ ಮಾಡಿ ಕಲಾವಿದರ ಪೀಳಿಗೆಗೊಂದು ಇತಿಹಾಸ ನಿರ್ಮಿಸುತ್ತಿರುವ ಕನ್ನಡ ಕ್ರಾಂತಿದಳದ ನನ್ನ ಗುರು ಸಮಾನರಾದ ನಾಗಲಿಂಗಸ್ವಾಮಿಯವರಿಗೂ ಎಷ್ಟು ಹೊಗಳಿದ್ದರೂ ಸಾಲದು. ಒಟ್ಟಿನಲ್ಲಿ ಕನ್ನಡ ಕ್ರಾಂತಿದಳವು ಕನ್ನಡ ನಾಡಿನ ಕನ್ನಡ ಸಂಘಗಳಿಗೆ ಒಂದು ಮಾದರಿಯೂ ಮಾರ್ಗದರ್ಶಿಯೂ ಆಗಿರುವುದೆಂದು ನಾನು ಹೃತ್ಪೂರ್ವಕವಾಗಿ ತಿಳಿಸಿ, ಇವರ ಸಕಲ ಕಾರ್ಯಗಳಿಗೂ ಯಶಸ್ವಿಯಾಗಲೆಂದು ಶ್ರೀ ಭುವನೇಶ್ವರಿ ಮಾತೆಯಲ್ಲಿ ಪ್ರಾರ್ಥಿಸುತ್ತೇನೆ.